ಮೈಸೂರು ನಗರದ ಪುರಾತನ ಸುಣ್ಣದಕೇರಿ ಮಹದೇಶ್ವರ ದೇವಾಲಯಕ್ಕೆ ಸಹಕಾರಿ ಸಚಿವ ಕೆ ರಾಜಣ್ಣ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ಈ ಮುಂಚೆ ದೇಗುಲದ ಆವರಣದಲ್ಲಿರುವ ಮಹರ್ಷಿ ವಾಲ್ಮೀಕಿ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸಿದರು. ಬಳಿಕ ಮಾತನಾಡಿ, ಈ ಪುರಾತನ ಮಹದೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ರಾಜ್ಯದಲ್ಲಿ ಉತ್ತಮ ಮಳೆಯಾಗಿ ರೈತರು ಸಾರ್ವಜನಿಕರು ಸುಭಿಕ್ಷವಾಗಿರಲೆಂದು ಪ್ರಾರ್ಥಿಸಿದ್ದೇನೆ ಎಂದು, ಮೈಸೂರಿನಲ್ಲಿ ವಾಲ್ಮೀಕಿ ಪ್ರತಿಮೆ ಸ್ಥಾಪನೆಗೆ ಒತ್ತಾಯ ಇದೆ, ಅದನ್ನು ಮುಂದಿನ ದಿನಗಳಲ್ಲಿ ಈಡೇರಿಸಲಾಗುವುದು ಎಂದರು. ಬಳಿಕ ನಗರ ಪಾಲಿಕೆ ಸದಸ್ಯ ಲೋಕೇಶ್ ಪಿಯಾ ಮನೆಗೆ ಭೇಟಿ ನೀಡಿದ್ರು. ಈ ವೇಳೆ ಲೋಕೇಶ್ ಪಿಯಾ ನೇತೃತ್ವದಲ್ಲಿ ಸಚಿವರನ್ನ ಸನ್ಮಾನಿಸಲಾಯಿತು. ಸರ್ ಮಿನಿಸ್ಟರ್ ಗಿನ್ನ ಒಂದ್ ನಿಮಿಷ ಸರ್ ಇಲ್ಲ ಒಳಗಡೆ ಸ್ವಲ್ಪ ಹಂಗೆ ನಿಂತ್ಕೊಳ್ಳಿ ಸರ್ ಸರ್ ಸ್ವಲ್ಪ ಈಗ ಕೊಡಿ ಹೂವನ ಮಿನಿಸ್ಟರ್ಗೆ ಒಬ್ರಿಗೆ ಬನ್ನಿ ಮದವಣ ಈ ಕಡೆ ಮದವಣ ಇನ್ನೊಂಚ ಮೇಲೆ ಕತ್ತಬೇಕು. ಬಹಳ ಪುರಾತನವಾದಂತಹ ದೇವಸ್ಥಾನ, ಈ ಭಾಗದ ಎಲ್ಲ ಜನರು ಕೂಡ ಬಹಳ ಪ್ರೀತಿ ಶ್ರದ್ಧೆಯಿಂದ ಆರಾಧನೆ ಮಾಡ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ ಇದು. ಇದರ ನಾನು ಅನಿಲ್ ಚಿಕ್ಕಮಾದವರು, ಬಸವರಾಜು ಅವರು ಎಲ್ಲರೂ ಕೂಡ ದೇವರ ದರ್ಶನ ಪಡೀಲಿಕ್ಕೆ ಇಲ್ಲಿ ಬಂದಿದ್ದೀವಿ, ದೇವರ ದರ್ಶನ ಮಾಡಿದ್ದೇವೆ. ದೇವರು ಈ ಭಾಗದಲ್ಲಿ ನಮ್ಮ ರಾಜ್ಯಕ್ಕೆ ಉತ್ತಮವಾದಂಥ ಮಳೆ ಬೆಳೆ ಅನುಗ್ರಹ ಮಾಡಿ ಎಲ್ಲರೂ ಕೂಡ ನೆಮ್ಮದಿಯಿಂದ ಬದುಕುವಂಥ ವಾತಾವರಣ ಭಗವಂತ ದಯಪಾಲಿಸ್ಲಿ ಅಂತೇಳಿ ನಾವೆಲ್ಲ ಒಟ್ಟಿಗೆ ಆರಾಧನೆಯನ್ನು ಮಾಡಿದ್ದೇವೆ. ಓಕೆ.